ಸನಾತನೆ ಕರುಣಾಂತರಂಗನೆ ಶಂಭೋ ಮಹಾದೇವನೇ. ಕೈಲಾಸನಾಥನೆ ಕರುಣಾಂತರಂಗನೆ ಶಂಭೋ ಮಹಾದೇವನೇ. ಜಗದಾದಿ ಮೂಲನೇ ದೀನ ಪಾಲನೆ, ಜಗದಾದಿ ಮೂಲನೇ ದೀನ ಪಾಲನೆ, ಜಗದಂಬೆ ಮನದಿನಿಯನೇ. ಓ ಜಗದಂಬೆ ಮನದಿನಿಯನೇ. ಮಹಾದೇವ ಮಹಾದೇವ ಕಡಲಂತ ಕಷ್ಟವ ಕಣದಲ್ಲಿ ಕಳೆಯುವ ಕರುನಾಡು ಜಗದೊಡೆಯ ನೀನಲ್ಲವೇ. ಕಡಲಂತ ಕಷ್ಟವ ಕಣದಲ್ಲಿ ಕಳೆಯುವ ಕರುನಾಡು ಜಗದೊಡೆಯ ನೀನಲ್ಲದೆ. ಕಣದಲ್ಲಿ ನಗಿಸುವೆ ಕಣದಲ್ಲೇ ಅಳಿಸುವೆ, ಕ್ಷಣದಲ್ಲಿ ನಗಿಸುವೆ ಕ್ಷಣದಲ್ಲೇ ಅಳಿಸುವೆ. ಪ್ರತಿ ಜೀವಿ ಕತೆ ರಚನೆ ದಿನದಲ್ಲವೇ ದಿನದಲ್ಲವೇ. ಪ್ರತಿ ಜೀವಿ ಕತೆ ರಚನೆ ದಿನದಲ್ಲವೇ ದಿನದಲ್ಲವೇ. ಕೈಲಾಸನಾಥನೆ ಕರುಣಾಂತರಂಗನೆ ಶಂಭೋ ಮಹಾದೇವನೇ. ಮಹಾದೇವ ಮಹಾದೇವ ಎಲ್ಲೆಲ್ಲೂ ಇರುವೆ ನಿಜ ಮನದಿನಲಿವೆ, ನಿನ್ನ ನೆಲೆಯ ಅರಿತವರು ಯಾರಿರುವರು. ಎಲ್ಲೆಲ್ಲೂ ಇರುವೆ ನಿಜ ಮನದಿನಲಿವೆ, ನಿನ್ನ ನೆಲೆಯ ಅರಿತವರು ಯಾರಿರುವರು. ನವ ಕೋಟಿ ವೇಷದಿ ನವ ಕೋಟಿ ರೂಪದಿ, ನವ ಕೋಟಿ ವೇಷದಿ ನವ ಕೋಟಿ ರೂಪದಿ. ನೀ ಪೊರೆವ ಪರಿಯೆಂದು ಯಾರು ಬಲ್ಲರು ಅದಾರು ಬಲ್ಲರು. ನೀ ಪೊರೆವ ಪರಿಯೆಂದು ಯಾರು ಬಲ್ಲರು ಅದಾರು ಬಲ್ಲರು. ಕೈಲಾಸನಾಥನೆ ಕರುಣಾಂತರಂಗನೆ ಶಂಭೋ ಮಹಾದೇವನೇ. ಜಗದಾದಿ ಮೂಲನೇ ದೀನ ಪಾಲನೆ, ಜಗದಾದಿ ಮೂಲನೇ ದೀನ ಪಾಲನೆ, ಜಗದಂಬೆ ಮನದಿನಿಯನೇ. ಓ ಜಗದಂಬೆ ಮನದಿನಿಯನೇ. ಓ ಜಗದಂಬೆ ಮನದಿನಿಯನೇ. ಮಹಾದೇವ ಮಹಾ ದಕ್ಷ ಸೂತ್ರರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅವರಲ್ಲಿ ರಸಿಕರ ರಾಜನೆಂದು ಬಿರಿದಾಂಕಿತನಾದ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅತಿ ಸುಂದರವಾದಿಯಾದ ರೋಹಿಣಿಯೊಡನೆ ಶಿವಮೇರು ಪರ್ವತದ ದಕ್ಷಿಣಾರ್ಥವಾಗಿ ಹೊರಟಿರುವನು. ಎಲ್ಲ ಸುತ್ತರೆಯಲ್ಲೂ ಸಮಾನ ಧರ್ಮದಿಂದಿರಬೇಕೆಂದು ಆಜ್ಞೆ ಮಾಡಿದ ದಕ್ಷನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಿನ ಚಂದ್ರನ ಪರಿಭವವನ್ನು ನೋಡಿಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು.
ಕೂಷ್ಮಾಂಡವೇ ನಿನ್ನ ವದನ ಎಲ್ಲ ಪುಣ್ಯ ತೀರ್ಥಗಳೇ ಎಲ್ಲ ಪುಣ್ಯ ತೀರ್ಥಗಳೇ ನಿನಗೆ ಮಜ್ಜನ ನಿನ್ನ ಪುಣ್ಯ ನಾಮವೇ ಇಯ ಪರ ಸುಗದ ಸೋಪಾನ ನಿನ್ನ ಪುಣ್ಯ ನಾಮವೇ ಇಯ ಪರ ಸುಗದ ಸೋಪಾನ ಎಂಥ ಮಧುವು ತುಂಬಿದೆ ಮಹದೇವನ ನಾಮದಲ್ಲಿ ಎಂಥ ದಿವ್ಯ ಸಾರವಿದೆ ಓಂಕಾರ ಸೂತ್ರದಲ್ಲಿ ಓಂಕಾರ ಸೂತ್ರದಲ್ಲಿ ಮಹಾದೇವ ಮಹಾದೇವ ಶಿವಮಂತ್ರಕ್ಕೆ ಸಾಟಿಯುಂಟೆ ಈ ಜಗದಲ್ಲಿ ಶಿವಲೀಲೆಯ ಬಲ್ಲವರುಂಟೆ ಈ ರೇಳು ಲೋಕದಲ್ಲಿ ಶಿವಮಂತ್ರಕ್ಕೆ ಸಾಟಿಯುಂಟೆ ಈ ಜಗದಲ್ಲಿ ಶಿವಲೀಲೆಯ ಬಲ್ಲವರುಂಟೆ ಈ ರೇಳು ಲೋಕದಲ್ಲಿ ಶಿವ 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 ಎಂದರೆ ಸಾಕು ಕೈಲಾಸ ಕೈಯಲಿ ಶಿವ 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 ಎಂದರೆ ಸಾಕು ಕೈಲಾಸ ಕೈಯಲಿ ಶಿವನಲ್ಲಿ ನಯ ಸಾಧಿತೆ ಪಾಪದ ಭೀತಿಯ ಮಾತಿಲ್ಲಿ ಶಿವನಲ್ಲಿ ನಯ ಸಾಧಿತೆ ಪಾಪದ ಭೀತಿಯ ಮಾತಲ್ಲಿ ಎಂಥ ಮಧುವು ತುಂಬಿದೆ ಮಹದೇವನ ನಾಮದಲ್ಲಿ ಎಂಥ ದಿವ್ಯ ಸಾರವಿದೆ ಓಂಕಾರ ಸೂತ್ರದಲ್ಲಿ ಓಂಕಾರ ಸೂತ್ರದಲ್ಲಿ ಓಂಕಾರ ಸೂತ್ರದಲ್ಲಿ ಚಂದ್ರಮ್ಮ, ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕೈಡಿದ ಕಲಾ ದರೆಯಳ್ ಅಮರ ಕಲಾ ಕೃತಿಯಳ್ ರಸಿಕರ ಮನವ ಸುರಗೊಂಡ ಸುಂದರಾಂಗಿಣಿಯಳ್ ಕಲಾದೇವಿಯ ಕಲೆಯೇ ಚಂದ್ರಮ್ಮ, ಕಲೆಯೇ ರೋಹಿಣಾಮ
ಕಂಡು ನಾಚಿತು ಆಹಾ ರೋಹಿಣ ಚಂದ್ರಮ ಕೋಮಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ನವಿಲೆ ಕಲೆಯೇ ರೋಹಿಣ ಆನಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಉದಾತಾರೆ ಕಲೆಯೇ ರೋಹಿಣಾವ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು ನೀರಿ ನಿನ್ನ ಸವಿಗಾನ ಸುಖದಲ್ಲಿ ನೀರಿ ನಿನ್ನ ಸವಿಗಾನ ಸುಖದಲ್ಲಿ ರಾಘವ ಮರೆಯುವುದೇ ನೀರಿ ನಿನ್ನ ಸವಿಗಾನ ಸುಖದಲ್ಲಿ ರಾಘವ ಮರೆಯುವುದೇ ರಾಗದ ಲೀಲೆಯ ಜ್ಞಾನ ತುಂಬಿನಿ ನಟನೆ ನೋಡು ಚಿತರ ರಾಗದ ಲೀಲೆಯ ಜ್ಞಾನ ತುಂಬಿನಿ ನಟನೆ ನೋಡು ಚಿತರ ಸ್ವಾಮಿ ಪ್ರಾಣೇಶ್ವರ ರೋಹಿಣ ಆಹಾ ಕೋಮಲಾಂಗನ ಸ್ವಾಮಿ ರೋಹಿಣ ಕಂಡು ನೋಚಿತು ಹೌದಲ್ವೇ ಆಹಾ ಮಾತನಾಡಿ ಸ್ವಾಮಿ ಏನಾಯಿತು ನನ್ನ ಮೇಲೆ ಕೋಪವೇ ಮತ್ತೇಕೆ ಹೀಗೆ ಇರುವಿರಿ ಸ್ವಾಮಿ ಇಲ್ಲಿ ನೋಡಿ ಎಲ್ಲೆಲ್ಲ ನೋಡುತ್ತಿರುವರಲ್ಲ ರೋಹಿಣ ಪ್ರಾಣೇಶ್ವರ ಕೋಮಲಾಂಗನ ಕಂಡು ನಾಚಿತು ಹಾಡಿ ನಿಂತ ಚೈತುರ ಕಲೆಗೆ ಚಂದಮಾಬಾರ ಬಾಳಂದದ ಆನಂದವ ಬಾಳಂದದ ಆನಂದವ ಕಾವ್ಯಾಸಧಾಸಾರ ಕಲಿ ಚಂದ್ರಮಾಬಾರ ಚಂದ್ರಮಾಬಾರ ಸ್ವಾಮಿನಿ ಬಾರ ಚಂದ್ರಮಾಬಾರ ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು ಸುಂದರವತಿ ಇದೇ ಅಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು ಆಹಾ ಈ ಘನ ಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರ ಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಚಂದ್ರಮ ಇದೆ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ ಹೌದು, ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಆಹಾ ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾಗಿರುವ ನಿಮ್ಮನ್ನ ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ. ಅದು ಹಾಗಿರಲಿ ಚಂದ್ರಮ, ಇನ್ನುಳಿದ ನನ್ನ ಸಹೋದರರನ್ನು ಎಲ್ಲಿ ಬಿಟ್ಟು ಬಂದಿರಿ? ಅವರೇ ಬೇಡವೇ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿಯು ನೀನಲ್ಲವೇ ನಮಗೆ ದಕ್ಷ ಸುತೆಯರಲ್ಲಿ ಮಿಗಿಲಾದ ರಾಣಿ. ಹಾ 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 ನೆನಪಿಸಿಕೊಳ್ಳಿ ಸ್ವಾಮಿ,
ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು. ರೋಹಿಣ, ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸುತ್ತಿರಬೇಕು. ಆಹಾ ಬಾ ರೋಹಿಣ. ಬಾ ರೋಹಿಣ, ಈ ಕೈಲಾಸದಲ್ಲಿ ನೆಲೆಸಿರುವ ಆಶ್ಚರ್ಯಕರವಾದ ಗಿರಿಗುಹೆಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಹೋಗೋಣ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲಿ ನಿನ್ನೆ ನಗುವೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿ. ಸಪ್ತಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಚಂದ್ರನಿಗೆ ಸಖಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ಈ ಚಂದ್ರನಿಗೆ ಸಖಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ಬಾಬಾರೇ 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 ಬಾರೇ ನನ್ನವಳೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿ. ಗಮ ಗಮ ಗಮಿಸುವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ಗಮ ಗಮ ಗಮಿಸುವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ, ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ, ಬಾಬಾರೇ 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 ಬಾರೇ ನನ್ನವಳೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿ, ಮೂಲೋಕ ಸುಂದರಿ, ಮೂಲೋಕ ಸುಂದರಿ. ಹೋಗಿ ಸ್ವಾಮಿ.
ಓ ಪ್ರೇಮದ ಪೂಜಾರಿ. ರೋಹಿಣಿ, ಬಾ ಎನ್ನ ಮನಸ್ಸಿನ ಸಂಚಾರಿ. ಓ ಪ್ರೇಮದ ಪೂಜಾರಿ. ಬಾ ಎನ್ನ ಮನಸ್ಸಿನ ಸಂಚಾರಿ. ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ಮಿನ್ನಿಹ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಆಡಿಸುವ ಹೋಲಾಡಿಸುವ, ಆಡಿಸುವ ಹೋಲಾಡಿಸುವ, ಮೂಡಿಸಿ ಕಂಪನ ಅಂದದಲ್ಲಿ. ಆಡಿಸುವ ಹೋಲಾಡಿಸುವ, ಮೂಡಿಸಿ ಕಂಪನ ಅಂದದಲ್ಲಿ. ಆರೆ ನಾಟ ಆಟಯಾಟ ಪ್ರೇಮ ಲೋಕದ ರಂಗದಲ್ಲಿ. ಆರೆ ನಾಟ ಆಟಯಾಟ ಪ್ರೇಮ ಲೋಕದ ರಂಗದಲ್ಲಿ. ನೀನೆ ಜಾಣ ನನ್ನ ಪ್ರಾಣ. ಹೌದಲ್ಲವೇ? ಹೌದು ರೋಹಿಣ, ಸಂತೋಷವಾಯಿತೆ? ಸಂತೋಷವಾಯಿತು. ಈಗಲೂ ನಗುತ್ತಿಲ್ಲ. ನೀವು ನಗುವುದಕ್ಕೆ ನಾನೇನು ಮಾಡಬೇಕು? ಪ್ರಾಣೇಶ್ವರ, ಪ್ರಾಣೇಶ್ವರಿ, ಸಂತೋಷವಾಯಿತೆ? ಸಂತೋಷವಾಯಿತು. ಆಹಾ. ಓ ಪ್ರೇಮದ ಪೂಜಾರಿ. ಬಾ ಎನ್ನ ಮನಸ್ಸಿನ ಸಂಚಾರಿ. ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ಮೆನ್ನೆಹ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕಗಚ್ಚರಗಳು, ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲ ಕೀಟಗಳು, ಇವೆಲ್ಲ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ನಿಮಗೆ ವಿಚಿತ್ರವಲ್ಲ ದೇವಿ. ಕೈಲಾಸದ ಕಗ್ಗಲ್ಲುಗಳು, ಕೈಲಾಸದ ತಪ್ಪಲಿನಲ್ಲಿರುವ ಕೈಲಾಸದ ಕಗ್ಗಲ್ಲುಗಳು. ಕಗ್ಗಲುಗಳು ಹೊಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಹಾವುಗಳು ಮುಂಗೂಸಿಯೊಡನೆ ಹೇಗೆ ಸರಸವಾಡುತ್ತಿರುವವು. ಅಲ್ಲಿ ನೋಡು ರೋಹಿಣ, ಸಿಂಹಗಳು ಮಧ್ಯಾಹ್ನಗಳೊಡನೆ ಹೇಗೆ ನಲಿದಾಡುತ್ತಿರುವವು. ಹೌದಲ್ಲವೇ ಸ್ವಾಮಿ? ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಬರನ್ನು ಬೇರುಂಡವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆ ಎಂಬ ಸಪ್ತ ಸ್ವರಕ್ಕೆ ಬರಲಾಗಿ ನಿಂತಿರುವ ಆ ಜಿಂಕೆಯನ್ನು ಆ ಬೇಡರು ಕೊಲ್ಲುತ್ತಿದ್ದರು. ಇದು ಯಾವ ವಿಚಿತ್ರವನ್ನ ಬೇರೆ ಕಾಣೆ? ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸ ಕೈಲಾಸ ಎಂದು ಕರೆಯುತ್ತಿರುವರು. ಆಹಾ, ಅದರಲ್ಲಿ ಏನೇ ಆಗಲಿ ಇಲ್ಲಿ ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳು. ಇಲ್ಲಿ ನೆಲೆಸಿರುವ ಕೈಲಾಸಪತಿಯ ಶಂಕರನನ್ನು ಧ್ಯಾನಿಸಿ ಮುಂದೆ ಪ್ರಯಾಣ ಮಾಡೋಣ. ಹಾಗೆ ಆಗಲಿ ಸ್ವಾಮಿ. ಪ್ರಿಯತಮೇ,
ಪ್ರಿಯ, ಆಹಾ, ರೋಮಾಂಚನಾದ ಈ ಸವಿಯ ಮೋದ, ನನ್ನ ಬಾಳೆಲ್ಲ ಬಂಗಾರವೇ, ನನ್ನ ಬದುಕೆಲ್ಲ ನೀನಾಯಿತೀಗ. ನನ್ನ ಬಾಳೆಲ್ಲ ಬಂಗಾರವೇ, ನನ್ನ ಬದುಕೆಲ್ಲ ನೀನಾಯಿತೀಗ. ರೋಮಾಂಚನಾದ ಈ ಸವಿಯ ಮೋದ, ಸ್ವಾಮಿ ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾನು ಸುಮಧುರ ಗೀತೆ. ನನ್ನ ಬಾಳೊಂದು ನವರಮ್ಯಗಾನ, ನನ್ನ ಮನದಲ್ಲಿ ನಿನ್ನ ಪ್ರೇಮ ಸ್ಥಾನ. ನನ್ನ ಬಾಳೊಂದು ನವರಮ್ಯಗಾನ, ನನ್ನ ಮನದಲ್ಲಿ ನಿನ್ನ ಪ್ರೇಮ ಸ್ಥಾನ. ರೋಮಾಂಚನಾದ ಈ ಸವಿಯ ಮೋದ. ಸರೋಜಮತಿ, ನಾವು ಶಿವಪೀಠವನ್ನು ನೋಡಿತಾ ಇದ್ದೇವೆ. ಆಹಾ, ಇನ್ನು ಚಂದ್ರಲೋಕಕ್ಕೆ ಹೋಗೋಣವೇ? ಹೋಗೋಣವೇ? ನಡಿ. ಸ್ವಾಮಿ, ಯಾರದು? ಗಾನ ಕೋಗಿಲೆ ನಿನಗೆ ಏನು ಹೇಳಲೇ? ಆಹಾ, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ? ನಾಗ ಸಾಮ್ರಾಜ್ಯದ ರಾಣಿಯೋ ನೀನು, ನಾಗ ಸೌಂದರ್ಯವೇ ನಿನ್ನ ಆಭರಣವೇನು. ಕುಣಿಸಿದೆ ಕುಣಿಸಿದೆ ಹಾಡಿನಂತೆ ನೀನು, ಕುಣಿಸಿದೆ ತಣಿಸಿದೆ ಹಾಡಿನಂತೆ ನೀನು. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ? ಅಮ್ಮ ಅಮ್ಮ, ಗೆರೆಗೆಜೆ ನಿನ್ನ ನಾಲಿನಲ್ಲಿ ನಲ್ಲಿದರೆ ಗಂಧೆನ್ನುತ್ತಲೇ. ಹೋಗು ಸ್ವಾಮಿ. ಅಮ್ಮ, ಗೆರೆಗೆಜೆ ನಿನ್ನ ನಾಲಿನಲ್ಲಿ ನಲಿದರೆ ಗಂಧೆನ್ನುತ್ತಲೇ. ಆ ಗೆಜ್ಜೆನಾದ ಜನಂತ ಮನದಲ್ಲಿ ಬರುತ್ತಿದೆ ಮದನ. ಆ ಗೆಜ್ಜೆನಾದಗೆಯಲ್ಲ ಮನದಲ್ಲಿ ಕುಣಿಸಿದೆ ಮದನ. ನನ್ನೇ ಸಂಭ್ರಮಕ್ಕೆ ಸೊಪ್ಪೆ
ಕೋಗಿಲೆ ನಿನಗೆ ಏನು ಹೇಳಲೇ ಮೊದ್ದು ಕೋಗಿಲೆ ನಿನಗೆ ಮೊತ್ತ ನೀಡಲೇ ಮನ್ಮಥ ಬೀಸಿದ ಸುಖವಾಡ ಎದೆಯಲ್ಲಿ ಕನರತಿಗಾಳ. ಮನ್ಮಥ ಬೀಸಿದ ಸುಖವಾಡ ಎದೆಯಲ್ಲಿ ತನರತಿಗಾನ. ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಪದ್ಮ ಮನದಲ್ಲಿ ಕುಣಿದನು ಮದನ. ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ನಮ್ಮಿ ಸಂಭ್ರಮಕ್ಕೆ ಹಾ, ಸೊಪ್ಪೆ ಸೋಪನ ಯಾವ ಸೊಪ್ಪು ಸ್ವಾಮಿ? ಮಲ್ಲಿಗೆ ಸೊಪ್ಪು ಆಹಾ, ಕಾಡಿನ ಸೊಪ್ಪೆ. ಗಾನ ಕೋಗಿಲೆ ನಾನು ಹಾಡೋದು ನಿನಗೆ ಬೇಡವೇ? ಏನು ಹೇಳಲೇ ನೀವೇ ಹಾಡ್ತೀರಿ. ಕೋಗಿಲೆ, ಏನು ಹೇಳಲಿ? ಮುದ್ದು ಕೋಗಿಲೆ. ನಿನಗೆ ಮೊತ್ತ ನೀಡಲೇ ಬೇಡ. ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು. ಆಹಾ, ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ಆ ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ನಿನ್ನಂತ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು. ನೀವು ಕೇಳಿದ ಸೊಪ್ಪೆ ಸಿಕ್ಕಿಬಿಟ್ಟಿತ್ತಲ್ಲ. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ ಪದ್ಮ. ಆತ್ಮದೇವ ಗಂಧರ್ವರ ರೂಪಿನಲ್ಲಿ ಹೆಸರಾಂತರಾದವರು ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಒಬ್ಬ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನೇ ನಿರ್ಮಿಸಿನೋ ಏನೋ ಎಂಬಂತೆ ನಿಮ್ಮ ದೇಹದಲ್ಲಿ ನಾದಕಾಂತಿಯು ಹೊರಹೊಮ್ಮುತ್ತಿರುವುದು ಅದಿರಲಿ ದೇವ. ಚಂದ್ರಮನು ತನ್ನೆಲ್ಲ ಸತಿರು ನಿರಾಕರಿಸಿ ರೋಹಿಣಿ ಓರ್ವಳಲ್ಲಿ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ. ಪದ್ಮ ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣೆ. ಚಂದ್ರ ಭೂಮಿಯಲ್ಲಿ ಸ್ಪರ್ತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಅಭಾಗ್ಯಕ್ಕೆ ಕಾರಣಲಾದ ಸುಂದರಿ. ಅದನ್ನು ನಾನು ಬಲ್ಲೆನು ದೇವ. ಪತಿಯ ಪ್ರೇಮವಿಲ್ಲದ ಮಾನಿನಿಯರಿಗೆ ಜಗತ್ತಿನಲ್ಲಿ ಯಾವ ಬೆಲೆಯೂ ಇಲ್ಲ. ಅಂತಹ ನಿವಾಸದಲ್ಲಿ ವಾಸ ಮಾಡುವ ಮಾನಿನಿಯ ಬಾಳಂತೂ ಹಗಲು ವಾಯಸಕ್ಕೆ ಸಿಲುಕಿದ ಉಲ್ಕದಂತೆ, ಸೂರ್ಯ ರಶ್ಮಿಯಿಂದ ಕಣ್ಣೆಳೆದ ಕಪೋತದಂತೆ ಅವರ ಶೃಂಗಾರ ಜೀವನವೆಲ್ಲ ನಿರರ್ಥಕವಾಗುವುದಲ್ಲವೇನು? ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ಪದ್ಮ? ಅದು ಅವರವರ ವಿಶೇಷ ವಿಧಿಯಾಗಿರುವುದು. ಆಹಾ, ಇಲ್ಲ ದೇವ, ಇದಕ್ಕೆಲ್ಲ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ರಕ್ತ ಸಂಬಂಧದ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರ ಕಷ್ಟ ಸುಖವನ್ನು ಮೊದಲು ವಿಚಾರಿಸುತ್ತಿದ್ದಳಲ್ಲವೇನು? ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ. ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ. ಸದಾ ನಿನ್ನಲೆ ಒಲವಿನ ಬಯಕೆ ತುಂಬುವೆ. ಸದಾ ಕಣ್ಣಲೆ ಪ್ರಣಯದ ಕವಿತೆ ಹಾಡುವೆ. ಕಣ್ಣೆರಡು ಕಮಲಗಳಂತೆ ತುಂಬಿಗಳು ತುಂಬಿಗಳಂತೆ.
ನಿಜವೇ ಸ್ವಾಮಿ? ನಿಜ ಪದ್ಮ. ನಿಮ್ಮನ್ನು ನಂಬಲು ಸಾಧ್ಯವೇ ಇಲ್ಲ. ನಂಬು ಪದ್ಮ, ನಂಬು. ನಿನ್ನಂದಕ್ಕೆ ಸೋತೆನೋ ಸೋತೆ ನಾನು, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನಿನ್ನಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಏನಾಯಿತು? ಗುಡುಗು ನಾ ಹಾಡಬೇಕೆ? ಗುಡುಗುಗಳು ತಾಳದಂತೆ, ಮಿಂಚುಗಳು ಮೇಳದಂತೆ. ಗುಡುಗುಗಳು ತಾಳದಂತೆ, ಮಿಂಚುಗಳು ಮೇಳದಂತೆ, ಸುರಿವ ಮಳೆನೀರೆಲ್ಲ ಮಳೆನೀರ ಹನಿ ಹನಿಯಂತೆ. ಸುರಿವ ಮಳೆನೀರೆಲ್ಲ ಮಳೆನೀರ ಹನಿ ಹನಿಯಂತೆ. ನಿಮ್ಮಲ್ಲಗೆ ಸೋತೆನೋ ಸೋತೆ ನಾನು. ಸ್ವಾಮಿ, ನೀವೆಷ್ಟೇ ಒಳ್ಳೆಯವರು, ನನಗೆ ಹಾಡಲೇ ಬಿಡುವುದಿಲ್ಲ. ಹೌದಲ್ವ ಪದ್ಮ? ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಪದ್ಮ, ಅವಳೆಲ್ಲ ನಿನ್ನ ಪ್ರೇಮ ಸದಾ ನಿನ್ನ ಪ್ರೇಮ ಧನಕ್ಕೆ ವಿಚ್ಛೇದನಕ್ಕೆ ಕಾರಣಳಾದ ಸುಂದರಿ. ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಕ್ಷಣ ಮಾತ್ರದಲ್ಲೇ ಹಿಗ್ಗುವರು. ನನ್ನನ್ನು ಕಂಡ ಸ್ತ್ರೀಯು ನನ್ನನ್ನೇ ಮೋಹಿಸುತ್ತಿರುವಳೇನು ಎಂಬ ಭ್ರಾಂತಿ ಉಂಟು ಪುರುಷರಲ್ಲಿ. ಅಂತಹ ಪುರುಷನ್ನು ಕೈ ಹಿಡಿದ ಮಾನ್ಯ ಬಾಳು ಕಾಡಿನಲ್ಲಿ ಕ್ರೂರ ಶಬ್ದವನ್ನು ಕೇಳಿ ಅಲೆದಾಡುವ ಕುರುಡನಂತೆ ಅವರ ಸಂಸಾರ ಚಕ್ರದಲ್ಲಿ ಅಲೆದಾಡುವಂತಾಗುವುದಲ್ಲವೇ ಸ್ವಾಮಿ? ಮನ ಮರುಕವನ್ನು ಬಿಡುದೇವೆ. ವೃದ್ಧ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಏನು ಮಾಡಬೇಕು? ಆ ವನ ಮಧ್ಯದ ಕೊಳದಲ್ಲಿ ರಾಜವಂಶಗಳು ಯಾವ ರೀತಿಯಲ್ಲಿ ಧಾಳುತ್ತಿರುವವೋ, ಹೌದೇ? ಎಲ್ಲಿ ಸ್ವಾಮಿ? ನಾವೀಗ ಆ ವನ ಮಧ್ಯದ ಕೊಳದಲ್ಲಿ ನಾವು ವಿಹರಿಸೋಣ ಪದ್ಮ. ಹಾಗೆ ಆಗಲಿ ಸ್ವಾಮಿ. ಬನ್ನಿ. ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ಎನ್ಮನವಾನಿ ಸೇರೆ. ವಧುವಾದ ನೀ ನನಗೆ, ಆಹಾ. ವರನಾದ ನಾ ನಿನಗೆ. ವಧುವಾದ ನೀ ನನಗೆ, ವರನಾದ ನಾ ನಿನಗೆ. ಒಂದೇ ಜೀವ ಎರಡು ಪ್ರಾಣಿಯಂದೋನಿಸಿದೆ, ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ಎನ್ಮನವಾನಿ ಸೇರೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದೆ, ನನ್ನ ಮನೆ ಸೆಳೆದೆ, ನನ್ನೊಡಲಿಗೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದೆ, ನನ್ನ ಮನೆ ಸೆಳೆದೆ, ನನ್ನೊಡಲಿಗೆ ಜೊತೆಯಾದೆ. ಪದ್ಮ, ಸ್ವಾಮಿ, ನೀನಾಡು ಮಾತಿನಲ್ಲಿ ಆದೆಂತ ಸೊಗಸಿದೆ.
ಎರಡು ದೇಹ ಎಂದೋ ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಎನ್ಮನವಾನಿ ಸೇರೆ. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲು ನೀ ನನ್ನ ಬಳಿ ಬರಲು. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲು ನೀ ನನ್ನ ಬಳಿ ಬರಲು. ಪರವಾದೆ ನೀ ನನಗೆ ಮಧುವಾದೆ ಪರವಾದೆ ಪರನಾದೆ ನಿನಗೆ. ಒಂದೇ ಜೀವ ಎರಡು ದೇಹ ಎಂದೋ ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಎನ್ಮನವಾನಿ ಸೇರೆ ಎನ್ಮನವಾನಿ ಸೇರೆ ಎನ್ಮನವಾ ನೀ ಸೇರೆ. ಪದ್ಮ ಪ್ರಿಯೆ ಪ್ರಿಯೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸ್ಸಿದೆ ನನ್ನೊಲವಿಗೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸ್ಸಿದೆ ನನ್ನೊಲವಿಗೆ ಜೊತೆಯಾದೆ. ನೀನಾಡು ಮಾತಿನಲ್ಲಿ ಪದ್ಮ ಆಹಗೆಂತ ಸವಿದೆಯೋ. ನೀನಾಡು ಮಾತಿನಲ್ಲಿ ಆಹಗೆಂತ ಸವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕ. ಪ್ರಿಯಾ, ಪ್ರಿಯೆ ನಾ ಹೇಳಿದ ಅರ್ಥವಾಯಿತೆ? ಅರ್ಥವಾಯಿತು ಪ್ರಿಯೆ. ಅದೇನು ಅರ್ಥವಾಯಿತು ಏನು, ಬರೀ ಹಾಡೇ ಹಾಡುವಿರಿ. ಪ್ರಿಯಾ, ಪ್ರಿಯೆ ಸುಂದರಾಂಗ, ಪ್ರಿಯೆ ಪ್ರಾಣವಲ್ಲಭ, ಸುಂದರಿ ಪ್ರಿಯತಮ, ಪ್ರಿಯತಮೆ ಪ್ರಿಯತಮೆಯೇ. ಸುಂದರ ಲೋಕದ ಸೌಂದರ್ಯ ದೇವ ಒಲಿದು ನೀ ಬಾರ ನನ್ನ ಮನಮಾನಿಸಿರ ನನ್ನ ಮನಮಾನಿಸಿರ ನನ್ನ ಮನಮಾ ನೀ ಸೇರೆ. ಸಾಕು ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನ್ನು ಕಂಡೆ ನನ್ನೆದೆಯ ಸಿಂಹಾಸನದೇ ನೀ ರಾಜವಾಣಿದೆ. ನೀ ಎನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದೆ ನಾನಾಗ ಭೋಗದ ಹೊಳೆಯ ಅಲೆಯಲ್ಲಿ ತೇಲಿದೆ ಅಲೆಯಲ್ಲಿ ತೇಲಿದೆ. ಚಂದ್ರಮ, ರೋಹಿಣ, ಪ್ರಾಣೇಶ್ವರ, ರೋಹಿಣಿ, ನೀವು ಅಲ್ಲಿ ಹೋದರೆ ನಾನು ಇಲ್ಲೇನು ಮಾಡಲಿ? ಇದು ಮೋಸವಲ್ಲವೇ? ನನ್ನೊಬ್ಬರನ್ನ ಬಿಟ್ಟು ಹೋಗುವುದು ಮೋಸವಲ್ಲವೇ ಸ್ವಾಮಿ? ಬರ್ತೇನೆ, ಇವಾಗ ಬರ್ತೇನೆ. ಕೇಳಿಸುತ್ತಿಲ್ಲ. ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ. ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ. ಲೋಕಕ್ಕೆ ನೀ ತಂದೆ ಪೂರ್ಣಿಮಾ
ನೋಡಿದ್ದೀರಾ? ಇಲ್ಲಿ ನೋಡಿ. ನೋಡಿದ್ದೇನೆ. ನೋಡಿದ್ದೀರಾ? ಏನು ನೋಡಿದಿರಿ? ಚಂದ್ರ. ಚಂದ್ರ ನೀವೇ ಅಲ್ಲವೇ ಸ್ವಾಮಿ? ನೀವೇ ಅಲ್ಲವೇ? ಮತ್ತೇನು ನೋಡಿದಿರಿ ಹೇಳಿ? ಎಲ್ಲೆಲ್ಲೂ ನಿನ್ನನ್ನೇ ನೋಡುತ್ತೇನೆ. ಆಹಾ ಪ್ರಾಣೇಶ್ವರ, ಹಾಗಾದ್ರೆ ಹಾಗೆ ನೋಡಿ. ಚಂದ್ರಮ್ಮ, ರೋಹಿಣ, ಚಂದ್ರಮ್ಮ, ರೋಹಿಣ. ಹಾಗೆ ನೋಡಬೇಕು ತಿಳಿಯುತ್ತೆ. ರೋಹಿಣ, ರೋಹಿಣ, ಪ್ರಿಯ ರೋಹಿಣ, ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ. ಮಂದಾಸ ಬೀರುವ ಚಂದಿರ ವದನೆ, ಚಂದ್ರಲಾಸ್ಯವೆಲ್ಲಿದೆ ನೀ ಬರದೆ ಸಗಮನೆ. ಬಾರೆ ಬಾರೋ ಸೌಂದರ್ಯ ಸೌಧ, ಪ್ರಿಯ ಬಾರೆ ಬಾರೋ ಆ ಸೌಂದರ್ಯ ಸೌಧ, ಆ ಚಂದ್ರನ ಲೋಕದಲ್ಲಿ ಆ ಪಲ್ಲವಿನ ಪರಿಮಳ ಚೆಲ್ಲು, ಆ ಈ ಪ್ರಿಯತಮನ ಹೃದಯದಲ್ಲಿ ಆ ಸ್ಥಿರವಾಗಿ ನೀನು ನಿಲ್ಲು. ಆ ಪ್ರೇಮವನ್ನು ವಿರಹವ ತನಿಗೂ ಬಾ ಪ್ರೀತಿಸು.
ಗೆದ್ದ ಚಂದದ ತಾರೆ ನಗೆಯಲ್ಲಿ ನಿಜೆ ತರುವ ಅಮೃತಧಾರೆ ರೋಹಿಣ ಚಂದ್ರನ ಮನ ಗೆದ್ದ ಚಂದದ ತಾರೆ ನಗೆಯಲ್ಲಿ ನಿಸೆ ತರುವ ಅಮೃತಧಾರೆ ನೀರೆ ಗಂಭೀರ ರಸಕಾವ್ಯಧಾರೆ ನೀರೆ ಗಂಭೀರ ರಸಕಾವ್ಯಧಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಏ ಬಾರೆ ಬಾರು ಆ ಸೌಂದರ್ಯ ಸೌಂದರ್ಯ ಈ ಲೋಕದಲ್ಲಿ ಆ ಪಲ್ಲವಿನ ಪರಿಮಳ ಚೆಲ್ಲು ಆ ಪ್ರಿಯತಮನ ಹೃದಯದ ಆ ಸ್ಥಿರವಾಗಿ ನೀನು ನಿಲ್ಲು ಆ ಪ್ರೇಮವನ್ನು ವಿರಹವತನಿ ಬಾ ಪ್ರೀತಿಸು ಪ್ರಿಯ ಬಾರೆ ಬಾರು ರೋಹಿಣ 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 ನಿನ್ನ ಪ್ರೇಮ ರಸದಿಂದ ತುಂಬಿದ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊತ್ತು ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಣ್ಣಿನ ರಸದಂತೆ ಸುರಿಯುತ್ತಿರುವುದ ನಿನ್ನ ಪ್ರೇಮ ಗಾನ ಆಹಾ ಅದಾವಾಗ ಅದಾವ ಗಾನ ನೀ ಪಾಡಿದ ಗಾನ ಅದಾವ ನರ್ತನ ನೀ ಮಾಡಿದ ನರ್ತನ ರೋಹಿಣ ಅದಾವಳ ಗಾನದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈ ಮರೆತು ಪಾಡಿದ ಆ ಗಾನವನ್ನು ಸುಧೇವ ನೀನು ಹೇಳಿದ ಗಾನ ದೇವಿ ಕಾಲ ಭೈರವಿಯಂತೆ ಕಾಣಿಸಿಕೊಂಡಳು ಆಹಾ ಯಾವ ಸಂಬಂಧ ಅದಾವ ಸಂಬಂಧದ ಸಂಭ್ರಮವು ನಾ ಕಾಣಿನೂ ಸುದೇವಿ ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ ಇಲ್ಲ ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ ಹಾಗನ್ನ ಬಿಡ ಚಂದ್ರಮ್ಮ ನನಗೊಂದು ಅಪಶಕನ ಉಂಟು ಅಪಶಕುನ ಯಾರಿಂದ ಪ್ರೇಮದೇವಿ ನನ್ನ ತೋಳಿನ ಪ್ರೇಮ ರಸವೆಂಬ ವಜ್ರ ಬಂಧನವು ನಿನ್ನ ತೋಳಿನ ತೆಕ್ಕೆಯಲ್ಲಿ ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂದಿತು ಅಪಶಕುನ ಚಂದ್ರಮ್ಮ ಶುಭ ಅಶುಭಗಳನ್ನು ಒದಗಿಸುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ ನನಗಾಗಿ ಭಯವಿಲ್ಲ ಪತಿಗಾಗಿ ಮನನೊಯ್ದರು ಸುದೇವ ಶಾಂತಳಾಗು ರೋಹಿಣಾದೇವಿ ಶಾಂತಿಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ ನಿನ್ನಲ್ಲಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ನಾನು ಚಂದ್ರಲೋಕಕ್ಕೆ ರಾಣಿಯಾದೆ ಆಹಾ ಗೆಲುವೆ ದಕ್ಷ ಸುತೆ ನೀ ಕರೆ ಚೆಲುವೆ ದಕ್ಷ ಸುತೆ ನೀ ಕರೆಯಿತಳಾದ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ सुरपति मदान के सुरपति मदान के ವರಗಗನ ರಾಣಿ ನೀನೆಂದು ವರವನಿತ್ತೆನ
ರಮಣೀ ಪತಿಯ ಪ್ರೇಮ ರಸವೆಂಬ ಪ್ರಯಾಗದಲ್ಲಿ ಮುಳುಗಿದ್ದ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದೇ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧಿಯಂತೆ ಜೀವ ಭಾವದ ಅನುಬಂಧದ ಕತ್ತಲೆಯನ್ನು ಬೆಳಕು ಮಾಡಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸಿ. ಚಂದ್ರಮ, ಹಾಗಾದರೆ ಇನ್ನುಳಿದ ಆನನ ಸಹೋದರರ ಗತಿ ಎನಿಸು ದೇವ, ಅಮೃತಾಂಶ ದೇವ. ಅವರ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ದಪದನಿಸ ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಬಾರೇ ಪ್ರೇಮನ ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಬಾರೇ ಪ್ರೇಮನ ಕಲ್ಪನೆಯ ಚಿತ್ತಾರವೇ ಮಮ ಪ್ರೇಮ ಚೈತನ್ಯನೇ ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಬಾರೇ ಪ್ರೇಮ ನಾಯಕಿ. ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬೆಂಕದ ಚಿಲುವೆಲಿ ಭಿನ್ನಾನಗಾತಿ ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬೆಂಕದ ಚೆಲುವೆಲಿ ಭಿನ್ನಾನಗಾತಿ ಕಾವ್ಯ ಕದನಗಳ ನಾಟ್ಯ ರಾಗಗಳ ಕಾವ್ಯ ಕದನಗಳ ನಾಟ್ಯ ಗಮಕಗಳ ರಾಗವಾಗಿ ಬಾರಲಿ ಪ್ರೇಮ ಸುದಯಳು ಪ್ರೇಮ ಸುದಯಳು ಬಾರೇ ಇಂದು ಮುಖಿ ಚಂದ್ರನ ಪ್ರಾಣದಲ್ಲಿ ಬಾರೇ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರವೇ ಮಮ ಪ್ರೇಮ ಚೈತನ್ಯಲಿ ಬಾರೇ ಇಂದು ಮುಖಿ ಚಂದ್ರನ ಪ್ರಾಣದಲ್ಲಿ ಬಾರೇ ಪ್ರೇಮ ನಾಯಕಿ. ಪ್ರೇಮದ ಸೌರಭವ ಸೋಸುತ್ತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಲ್ತವಳೆ. ಪ್ರೇಮದ ಸೌರಭವ ಸೋಸುತ್ತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಲ್ತವಳೆ. ಕೋಟಿ ತಾರೆಗಳ ಮಿಂಚಿಗೂ ಮೈ ಮುಗಿಲು ಕೋಟಿ ತಾರೆಗಳ ಇಂದಿಗೂ ನೀ ಮುಗಿಲು ರಾಗವಾಗಿ ಬಾರಲಿ ಪ್ರೇಮ ಸುದಯಳು ಈ ಪ್ರೇಮ ಸುದಯಳು ಬಾರೇ ಇಂದು ಮುಖಿ ಚಂದ್ರನ ಪ್ರಾಣದಲ್ಲಿ ಬಾರೇ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯು ಚಿತ್ತಾರವೇ ಮಮ ಪ್ರೇಮ ಚೈತನ್ಯನೇ ಬಾರೇ ಇಂದು ಮುಖಿ ಚಂದ್ರನ ಪ್ರಾಣದಲ್ಲಿ ಬಾರೇ ಪ್ರೇಮ ನಾಯಕಿ. ನನ್ನಂತೆ ಒಡಬಾಂಧವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಿಗೂ ಕೂಡ
ಸಮಾನವಾದ ಧರ್ಮವಿರಬೇಕಲ್ಲವೇ ಸ್ವಾಮಿ? ಇದು ನ್ಯಾಯವಲ್ಲವೇ? ನ್ಯಾಯವಲ್ಲವೇ ಸ್ವಾಮಿ? ಮಾತನಾಡಿ. ಎಲ್ಲೆಲ್ಲೋ ನೋಡುವಿರಿ, ಏನೇನೋ ಮಾಡುವಿರಿ, ಹೋಗಿ ಸ್ವಾಮಿ. ಹೌದು ಪ್ರೇಮದೇವಿ, ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಪ್ರಿಯತಮ ಓ ಪ್ರಿಯತಮ ಪ್ರಿಯತಮ ಕರುಣೆಯ ತುರಿಯ ಕರುಣೆಯ ತುರಿಯ ಸನಿಹಗೆ ಬಾರೆಯ ತೀರಿಸಿ ಭಯಗೆಯ ಪ್ರಿಯತಮ ಓ ಪ್ರಿಯತಮ ಹಗಲಲಿ ഇരുಳಲಿ ಕನಸಲಿ ಮನಸಲಿ ಹಗಲಲಿ ഇരുಳಲಿ ಕನಸಲಿ ಮನಸಲಿ ಬಳಲಿ ಮೆಚ್ಚಿದೆ ನೆನಪಿನ ಸುಳಿಯಲಿ ಬಳಲಿದೆ ಮೆಚ್ಚಿದೆ ನೆನಪಿನ ಸುಳಿಯಲಿ ಬೆವರುತ್ತ ಭಯದಲ್ಲಿ ಬೆದರುತ್ತ ಚಳಿಯಲಿ ಬೆದರುತ್ತ ಭಯದಲ್ಲಿ ಬೆವರುತ್ತ ಚಳಿಯಲಿ ನಿಂತಿರಿ ಸನಿಹದಿ ಯಾರಿಗೂ ಯಾರಿಗೆ ಹೇಳಲಿ ಏನನು ಮಾಡಲಿ ಪ್ರಿಯತಮ ಓ ಪ್ರಿಯತಮ ಪ್ರಿಯತಮೇ, ಓ ಪ್ರಿಯತಮೇ.
ತಳಮಳ ಯಾರಿಗೆ ಹೇಳಲಿ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮ ಪ್ರಿಯತಮೇ ಪ್ರಿಯತಮ ಶುಭವಾಗಲಿ ದಂಪತಿಗಳಿಗೆ. ದಕ್ಷ ದೇವರಿಗೆ ನಮಸ್ಕರಿಸುವೆ. ಅಪ್ಪಾಜಿ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ್ಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುತ್ತಿರುವ ರಥದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾಸಿರವಾಗಿಗಳನ್ನು ಹಿಡಿದು ಪರಿಶೋಭಿಸುತ್ತಿರುವ ರಥ ಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ರೋಹಿಣ ಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರು. ರಾಜೇಂದ್ರ, ನಿನ್ನ ಕೃತಜ್ಞಕ್ಕೆ ಮೆಚ್ಚಿರುವೆನು. ದಕ್ಷ ಜಾಲಬ್ರಹ್ಮ, ನಮ್ಮ ಜಾಮಾತ ಮಂದಿರವನ್ನು ನೋಡಿದೆಯಾ? ಚಂದ್ರದೇವನು ಎಷ್ಟೇ ಆದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದೇ ಈ ದಕ್ಷಪತಿಯ ಜಾಮಾತ? ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಯಾವಾಗಲೂ ನನ್ನ ತಂದೆಯ ಯೋಗಕ್ಷೇಮವನ್ನು ಹಾರೈಸುವ ಪರಾಕ್ರಮಶಾಲಿಗಳು ಈ ರೋಹಿಣಾ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡವೆನು? ಹೌದು, ನನ್ನ ಮನೋವಿಲಾಸೆಯನ್ನು ತಿಳಿದು ರೋಹಿಣಿಯೇ ಮಾತನಾಡಿದಳು. ನನ್ನ ಮನೆಯೇ ರೋಹಿಣಿಯ ಮನೆ. ದಕ್ಷದೇವ, ನಿಮ್ಮ ಶ್ರುತಿಯಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಸೊಸೆಯರಿಗಿರುವ ಪ್ರೇಮವು ಅಪಾರವಾಗಿರುವುದು. ಅರಳಿದ ತಾವರ ಬಂಡಂತೆ ಸವಿಯಲು ಜಯಂಕಾರನಾದ ಮರಿದುಂಬೆಗಳಂತೆ ಪ್ರೇಮವು ಮಿಗಳಾದ ರೋಹಿಣಾ ದೇವಿಯೇ. ಜಾಲಬ್ರಹ್ಮದೇವ, ನೀ ನೋಡು ನಮ್ಮ ಜಾಮಾತ ಮಂದಿರವನ್ನು. ಸುತೆ ರೋಹಿಣ ಈ ಮಾನುನೆ ಈ ಚಂದ್ರ ರಾಣಿ ಶಾಂತಾಯುತೆ. ಜಾಲಬ್ರಹ್ಮದೇವ, ಸುತೆ ರೋಹಿಣ ಈ ಮಾನುನೆ ಈ ಚಂದ್ರ ರಾಣಿ ಶಾಂತಾಯುತೆ. ರೋಹಿಣ ಸುತೆ ಸರ್ವದಾತೆ ಸುಖದ ವಿಲಾಸೆ. ಜಾಲಬ್ರಹ್ಮದೇವ, ಸುತೆ ಸರ್ವದಾತೆ ಸುಖದ ವಿಲಾಸೆ. ಸುಖ ಭಾಗ್ಯದ ಸೌಭಾಗ್ಯವೋ. ಜಾಲಬ್ರಹ್ಮದೇವ, ಸುಖ ಭಾಗ್ಯದ ಸೌಭಾಗ್ಯವೋ. ಸುತೆ ರೋಹಿಣ ಈ ಮಾನುನೆ ಈ ಚಂದ್ರ ರಾಣಿ ಶಾಂತಾಯುತೆ. ಸುತೆ ರೋಹಿಣ ಜೊತೆಯಾದ ಲೋಲೆ ಬಗೆದ ಸುಶೀಲೆ. ಜೊತೆಯಾದ ಲೋಲೆ ಬಗೆದ ಸುಶೀಲೆ. ಈ ಚಂದ್ರಶೀಲೆ ಸೌಭಾಗ್ಯ ಲೋಲೆ. ಜಾಲಬ್ರಹ್ಮದೇವ, ಈ ಚಂದ್ರಶೀಲೆ ಸೌಭಾಗ್ಯ ಲೋಲೆ. ಸುತೆ ರೋಹಿಣ ಈ ಮಾನುನೆ ಈ ಚಂದ್ರ ರಾಣಿ ಶಾಂತಾಯುತೆ. ಸುತೆ ರೋಹಿಣ ಸುತೆ ರೋಹಿಣ ಸುತೆ ರೋಹಿಣ. ಚಂದ್ರದೇವ, ರೋಹಿಣಿಯಿಂದ ಕೂಡಿದ ದಕ್ಷದೇವ, ನಿನ್ನ ಸುದಿಯರ ಕರಕಮಲ ಸೋಂಕಿನಲ್ಲಿ ಧನ್ಯನಾದನಿ ಚಂದ್ರದೇವನು. ರೋಹಿಣಿಯಿಂದ ಕೂಡಿದ ಈ ನಿನ್ನ ಮಂದಿರವು ಪಾವನವಾಯಿತು ಚಂದ್ರಮ್ಮ. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯ. ಆದರೆ ಇಂದಿನ ದಿವಸ ನನ್ನ 5 ಜನಕರಲ್ಲಿ ದಕ್ಷಪತಿ ಓರ್ವನ ದರ್ಶನವಾದ ದಿವಸವೇ ಶುಭ ದಿವಸ. ಸ್ವಾಮಿ, ನಮ್ಮ ಮನೆಗೆ ದಯ ಮಾಡಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡುವೆನು. ಬರುವೆನು ಚಂದ್ರಮ್ಮ, ಬರುವೆನು.
ಚಂದ್ರಮ್ಮ, ಎಲ್ಲಿದರೂ ನನ್ನ ಉಳಿದಿರೋ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದೇನೋ ನನ್ನ ಉಳಿದಿರೋ ಪುತ್ರಿಯರನ್ನು. ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ್ಮ? ಅದು ನನಗೆ ತಿಳಿಯದು. ಏನು? ನಿನ್ನ ಪತ್ನಿ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು. ಚಂದ್ರಮ್ಮ, ಕನಸಿನ ಗೋಪುರ ಕನಸಿನ ಗೋಪುರ ಸುಖಸುಳ್ಳಾಗಿದೆ, ಶಿಖರ ನಿರಸಮವಾಗಿದೆ. ಈಗಾಗಿದೆ ಏಕೆ ಮಕ್ಕಳ? ಈಗಾಗಿದೆ ಏಕೆ? ಅದನ್ನು ನೀವು ಕೇಳಬಾರದು ಚಂದ್ರ. ಸಮುದ್ರ ಮಧ್ಯದಲ್ಲಿ ಬಿರುಗಾಳಿಗೆ ತಾನಾಗಿ ಸಿಲುಕಿದ ನಾವಿಯಂತೆ ಈ ನಮ್ಮ ಸಂಸಾರ ಚಕ್ರದ ಪರಿಭವವನ್ನು ನೋಡಲು ಬಂದಿರ ಜನಕ, ನೋಡಲು ಬಂದಿರ. ಪರಿಭವ, ಪರಿಭವ! ದೇವರಾಜ್ಯದಲ್ಲಿ ಜಯಿಸಲ್ಪಟ್ಟ ಆ ಕಾಲ ಭೈರವನನ್ನು ತನ್ನ ದಕ್ಷಿಣ ಪಟ್ಟಣಕ್ಕೆ ಬೊಜ್ಜಿಸುವ ಬಂದಿರುವ ಈ ದಕ್ಷ ಜಾತಿರಿಗೆ ಪರಿಭವ. ಯಾವ ಮಹಾವೀರನು ತನ್ನ ವಿಗ್ರಹವನ್ನು ತಪಸ್ಸನ್ನು ಪಡೆದು ಸಹಜ ವಿಜಾತರನ್ನು ಪಡೆದು ದೇವಾದಿ ದೇವತೆಗಳಿಗೆ ಕೊಟ್ಟು ಅಜಯನಾದನು, ಅಂತ ದಕ್ಷ ಜಾತಿಗೆ ಪರಿಭವ. ನಾನು ನನ್ನ ಸಹೋದರಿಯರ ಪರಿಭವಕ್ಕೆ ಕಾರಣವಾಗಿ ಹೋದೆ ಅಪ್ಪಾಜಿ. ಎಲ್ಲರಾಹಿನ ನಾನು ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದಾದ ದೇವನನ್ನು ಕೇಳಿದನು. ಚಂದ್ರಮ್ಮ, ಇವರ್ಯಾರು ನಿನ್ನ ಮುಂಗಡೆಯಲ್ಲಿ ರೋಧಿಸಿರುವ ಬಾಲಕರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರಲ್ಲವೇ? ಏನು? ನನ್ನ ಪುತ್ರಿಯಾದ ರೇವತಿ ಪುಷ್ಪವತಿರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಜ್ಞಾಪಕರಿಡು ಚಂದ್ರಮ್ಮ. ವಿಶ್ವಕರ್ಮ ದಕ್ಷ ಪತ್ನ ಅರಸನು ನಿನಗೋಸ್ಕರವಾಗಿ ಮಯವಿಷ್ಟು ಕರ್ಮ ಬಂದವನು. ಚಂದ್ರಮ ನಿರ್ಮಿಸಿದ ಕಲ್ಯಾಣ ಮಂಟಪವನ್ನು ಭಿನ್ನಾನ ಸುಸ್ಥೆಯಿಂದ ನಿರ್ಮಿಸಿರುವನು ಕಲ್ಯಾಣ ಮಂಟಪದಲ್ಲಿ. ಅಲ್ಲಾಯಿತು ನನಗೆ ರೋಹಿಣಿಯ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವರಿಸಿದನಷ್ಟೇ. ಚಂದ್ರಮ, ನನ್ನ ಸುಜಾತಿರೆಯಲ್ಲಿ ಸಮಾನ ಧರ್ಮ ಕಳಿಸಬೇಕೆಂದು ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ಈ ದಕ್ಷಕ ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ ಕುಲ ವಿನಾಕ ಈ ದಕ್ಷ ಬ್ರಹ್ಮನ ಸಂತಾಪನ ಮೇಡಿದ ಬೇರಕ ನೀ ಮಾಡಿದ ಪ್ರೇಮ ಇಚ್ಛಕು ನಿನ್ನ ಶಿರಾಶ್ರಯ ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಅಪ್ಪಾಜಿ, ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚಕ ಮಾಡಿದ ಕಡುಕೋ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚಕ ಮಾಡಿದ ಕಡುಕೋ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ
ಕಲ್ಲುವೆನು ಸತಿ ಮಂಚಕ ನಾ ನಿನ್ನ ಕಲ್ಲುವೆನು ಸತಿ ಮಂಚಕ ವಿಧ ತಿರಳಾಗು ಜನಕ ಪದ್ಮಳಾಗು ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಪತಿಯನ್ನು ಶಿರವಾಗು ಶ್ರಮಿಸು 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 ಶ್ರಮಿಸಲೇ ದುರ್ಧರೆ ಪ್ರೇಮ ವಿಧಾತಿನಿ ದೂರ ನಿಲ್ಲು ಪತಿಯನ್ನು ಶಿರವಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯೇ ಪತಿಯೇ ಪರದೈವ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡು ತಂದೆ. ಅಯ್ಯೋ ನನ್ನ ಭಾಗ್ಯಕ್ಕೆ ಎಲ್ಲ ವಿರೋಧವಾಯ್ತೆ. ಅಪ್ಪಾಜಿ, ನನ್ನ ಪ್ರಿಯ ಸಹೋದರಿಯರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನ ಪ್ರೇಮಕ್ಕಾಗಿ, ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ಇದೊಂದು ಬಾರಿ ನನಗೆ ಪ್ರತಿದಾನವನ್ನು ಮಾಡು ತಂದೆ, ಪ್ರತಿದಾನವನ್ನು ಮಾಡು. ಯಾರಿಂದ ಯಾರಿಗೆ ಪ್ರತಿದಾನ? ಶಾಂತನಾಗು. ನಿನ್ನ ಮುತ್ತು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ಚಂದ್ರಮನನ್ನು ಸೇವಿಸು. ನಿನ್ನ ಸುದಿಯರಿಗೆ ಪ್ರತಿದಾನ ಮಾಡು. ಪ್ರತಿದಾನ ಪ್ರತಿದಾನ ಯಾರಿಂದ ಯಾರಿಗೆ ಪ್ರತಿದಾನ? ಒದ್ದಶಿಲೆದಂತೆ ದ್ವೇಷ ಅಸಭ್ಯವಾದ ಈ ದಕ್ಷ ಬ್ರಹ್ಮನು ಸತಿಯನ್ನು ಮೀರಿದ ದ್ರೋಹಿ ನಿನ್ನ ಸುರ ಬಂದರೇನು? ಷೋಡಶ ಕಳೆದನೆಂದು ಹೆಸರಾಂತ ನಿನ್ನನ್ನು ಶರೀರವು ಕಲಾವೀಣವಾಗಲಿ. ಅಪ್ಪಾಜಿ, ಎಡೆಯಂತೆ ಎಡೆ ಎತ್ತಿ ನೋಡುತ್ತಿದೆ. ಅಧಿಪತಿಯ ಶೃಂಗಾರವೇಣಿ, ಅಧಿಪತಿಯ ಶೃಂಗಾರವೇಣಿ ಅಗಿಯಂತೆ ಹರಿದಾಡುತ್ತಿದೆ. ಬಾಯನ್ನ ಸುಖವಾ ನೀ ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಹಾಸ ಪಾಸಗಳೆಲ್ಲವೂ ಮರಿ ಮರಿ ಚಿಕ್ಕ ಜಲದಂತೆ ನಾಶವಾಯಿತೆ. ಬೊಂಬೆ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿದಾಗ ನೆರೆದವರು ನಗುವಂತೆ ನಗುವಿರಾ ನನ್ನನ್ನು ನೋಡಿ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣುಗೂಡುವ ಮಹತ್ತರವಾದ ವಿಷಯಾನಂದ ಪ್ರೇಮ ಭರಿತನಾಗಿದ್ದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ, ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧವಡರುವ ಹಸಿದೊಗಲ ಚೀಲ. ಆ ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡೆ. ಕಳೆ ಪ್ರೇಮವನು ಬಯಸದಿರು ನೆನೆ ಶಿವನ ಪಾದಾಬ್ಜವನು. ಚಂದ್ರಮಾ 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 ಆ ಚಂದ್ರಮಾ. ನಮಃ ಶಿವಾಯ. ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನಮಃ
ಶಿವಾಯ. ನನಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವನು. ಚಂದ್ರಮ ನನ್ನ ಪರಿಭವವನ್ನು ನೋಡಿ ಚಂದ್ರಮ ನಗು. ನಾಗಭೂಷಿತನಾದ ನಿನ್ನನ್ನು ಮೊರೆ ಹೋಗುವೆನು. ಹಾಗಲಾದರೂ ನಿನಗೆ ದಯ ಬಾರದೆ ಶಂಕರ. ನಗುತ್ತಿಹಲೆ ನಾಗಭೂಷಣನೆ ಪರಿಭವವನ್ನು ನೋಡೆ. ನಗುತ್ತಿಹಲೆ ನಾಗಭೂಷಣನೆ ಪರಿಭವವನ್ನು ನೋಡೆ. ಮತಿಹಿತ ಬಯಸಿಹ ಸತಿಯಲ ಪ್ರೇಮ ಮತಿಹಿತ ಬಯಸಿಹ ಸತಿಯಲ ಪ್ರೇಮ ಸರಸವನರಿಯದೆ ವಿರಹದ ದತ್ತಪದೆ. ಸರಸವಂದರಿಯದೆ ವಿರಹದ ದತ್ತಪದೆ. ಪದನವಂದ ಸಗಿತು ಪಾಲಿತು ಪರಮೇಶ. ನಗುತ್ತಿಹಲೆ ನಾಗಭೂಷಣನೆ ಪರಿಭವವನ್ನು ನೋಡೆ. ಶಂಕರ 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 ಮನದಿನಿಯನೆಲ್ಲ ಎನ್ನ ಮನದಿನಿಯನೆಲ್ಲ
ಕಮಲವೋ ಆಹಾ ಹೇಮಂತ ಋತುವಿನ ಹಾಗೆ ಹಿಂದಿಕ್ಕಿಲು ಕಾರಣವೇನು? ಪ್ರಾಣೇಶ್ವರ, ನಾನೊಂದು ದುಸ್ವಪ್ನವನ್ನು ಕಂಡೆ. ಅದು ಅಸಲು ಸೂಚಕವಾಗಿರುವುದು. ಆ ಶುಭ ಸೂಚನೆಗಾಗಿ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆ ಬಾರದು. ಅದು ಹಿಂದಿಗೆ ಅಲ್ಲ, ಶೃಂಗಾರಕ್ಕೆ ತಡೆಗಟ್ಟುವುದು. ತಡೆಗಟ್ಟಲೇಕೆ? ತಡೆಗಟ್ಟುವುದು ನನ್ನಲ್ಲ, ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆನೆದರ ಕಿರಿಯ ಪತ್ನಿಯರ ಪಾತಕವನ್ನು ಪಡಗೊಟ್ಟುವುದು ಆ ಚಂದ್ರಮನಿಗೆ ಕಷ್ಟವಾಯಿತು. ಚಂದ್ರಮನಂತೆ ಚಲಿಸುತ್ತಿರುವುದಲ್ಲ ಆ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಜಾಮಾರ್ಥ ಭಾಗ್ಯ. ದಕ್ಷ ಬ್ರಹ್ಮನ ಬರುವ ಸಾಧ್ಯತೆ ಇದೆ. ದಂಪತಿಗಳಿಗೆ ಶುಭವಾಗಲಿ. ಸಪ್ಪಳಾಗಿರುವ ಏಕೆ ಮಗಳೇ? ಎಲ್ಲವನ್ನು ಇವರ ಬಳಿ ವಿಚಾರಿಸಿ ತಂದೆ. ನಿಮ್ಮ ಮಗಳು ಅದಕ್ಕೆ ಕೇಳಲು ನೈದು ಬಾಬು ಸುಬ್ಬಿ ಸಪ್ಪರಂಗದ ಬೀಡು ಕಳನೀಡನು ಇಂದು ಶೀತಕಿರಣಾಂಗದ ಶಾಪ. ಹಾಗಾದರೆ ನನ್ನ ಸಹೋದರಿಯಾದರೂ ಈ ಗತಿಯಾದರೂ ಈ ಜನಕ ಗತಿಗಟ್ಟು ನಿಂತಿರೋಳು ಗಂಡನ ಪಕ್ಕದಲ್ಲಿ. ತಂಗಿರ ದೋಷ, ರೋಹಿಣರ ಮೋಹ, 7 ಎಡಮಾಡು ತಿಂತಿರುವುದು ಕಷ್ಟವನ್ನು. ಸಮಯಿಲ್ಲವ ಸುಂದರ ಮೇಲು ಗಿಡ ಕಿರಳಾಗು ಉಳಿದರು, ಬತ್ತಿ ಸಾಗರು ಒಂದೇ ಸಮ ಬತ್ತಿ ಹೋದರು. ಬ್ರಹ್ಮ ವಿಷ್ಣು ಮಹೇಶ್ವರ ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷಿಣ ಬ್ರಹ್ಮನ ಆತ್ಮಕಾಂಕ್ಷವೇ ನೆರವೇರಲೇಬೇಕು.
ವಸುಂಧರ ನೀನಿನ್ನು ಕ್ಷೇಮವೇ? ನಾನಿನ್ನು ಕ್ಷೇಮವಾಗಿರುವೆನು. ದಕ್ಷಪತಿ ಆಶೀರ್ವಾದದಿಂದ ಸುಕ್ಷೇಮವಾಗಿರುವೆನು. ಆಶೀರ್ವಾದ ವಸ್ತು. ಪಡೆಗಟ್ಲಾನ್ ಪಿತನ ಆಶೀರ್ವಾದಕ್ಕೆ ನಾನಿನ್ನು ಬರಲೇ? ನಾನು ಬಂದು ಬಿಡು. ನಾ ಕರೆಯುವೆ ಚಿನ್ನ, ಬೇಗ ಬಾರಲೆ ಪ್ರೇಮ ತೋರಲೆ, ಸರಸವನಾಡುವೆವ, ನಾ ಸರಸವನಾಡುವೆವ. ಪ್ರಿಯೇ ಸ್ವಾಮಿ ಪದ್ಮ, ನಾ ಕರೆಯುವೆ ಚಿನ್ನ, ಬೇಗ ಬಾರಲೆ ಪ್ರೇಮ ತೋರಲೆ, ಸರಸವನಾಡುವೆವ, ನಾ ಸರಸವನಾಡುವೆವ. ಪ್ರೇಮ ರಾಣಿ ಬಾರೆ, ಆಹಾಹಾ. ಅನುರಾಗವನ್ನು ತೋರೆ. ಪ್ರೇಮ ರಾಣಿ ಬಾರೆ, ಅನುರಾಗವನ್ನು ತೋರೆ. ಮಧುರವೇಣಿಯೇ ಪ್ರಿಯಸಿರಾಣಿಯೇ ಸರಸವನಾಡುವೆ ಬಾರೆ. ಆಹಾ ಪ್ರಿಯೇ ಸ್ವಾಮಿ ಪದ್ಮ, ನಾ ಕರೆಯುವೆ ಚಿನ್ನ, ಬೇಗ ಬಾರಲೆ ಪ್ರೇಮ ತೋರಲೆ, ಸರಸವನಾಡುವೆವ, ನಾ ಸರಸವನಾಡುವೆವ. ಒಲಿದು ನಲಿದು ಬಾರೆ, ಅನುರಾಗವನ್ನು ತೋರೆ. ಒಲಿದು ನಲಿದು ಬಾರೆ, ಅನುರಾಗವನ್ನು ತೋರೆ. ಪ್ರಿಯಸಿವೇಣಿಯೇ ಮಧುರವೇಣಿಯೇ ಸರಸವನಾಡುವೆ ಬಾರೆ. ಪ್ರಿಯೇ ಸ್ವಾಮಿ ಪದ್ಮ, ನಾ ಕರೆಯುವೆ ಚಿನ್ನ, ಬೇಗ ಬಾರಲೆ ಪ್ರೇಮ ತೋರಲೆ, ಸರಸವನಾಡುವೆ, ಪದ್ಮ ಸರಸವನಾಡುವೆ ಬಾ. ಮುಗೀತೆ. ಮುಗೀತು ಪದ್ಮ, ಮುಗೀತು. ಇದೇ ನೋಟ ಇದೇ ಆಟ ಕಂಡಲ್ಲಿ ಚಲುವಾನ ಸೋತೆ, ಕಂಡಲ್ಲಿ ಚಲುವಾನ ಸೋತೆ. ನಿನ್ನ ಮಾತು ಮುತ್ತಂತೆ, ನಿನ್ನ ನುಡಿ ಜೇನಂತೆ, ನಿನ್ನ ಸೊಗಡಲಾರ ಅನುರಾಗನ. ನಿನ್ನ ಪ್ರೀತಿ ಜೇನಂತೆ, ನಿನ್ನ ಮಾತು ಮುತ್ತಂತೆ, ನನ್ನ ಪ್ರಾಣ ಮೋಹನ. ನಿನ್ನ ಮಾತು ಮುತ್ತಂತೆ, ನಿನ್ನ ನುಡಿ ಜೇನ, ನಿನ್ನ ಕಣ್ಣು ಮನಸೋತು ಬಂದಾಯಿತು. ನಿನ್ನ ಸಂಗ ಬೇಕೆಂದು ನಿನ್ನ ಬಿಟ್ಟು, ಅದಕ್ಕಾಗಿ ನಾನಿಲ್ಲಿ ಬಂದಾಯಿತು. ಮುದ್ದು ಮುದ್ದು ಮಾತನಾಡಿ ನನ್ನ ಗೆದ್ದೆ, ನಿನ್ನ ತೋಳ ತಕ್ಕಿಯಲ್ಲಿ ನಾನು ಬಿದ್ದೆ. ಮುದ್ದು ಮುದ್ದು ಮಾತನಾಡಿ ನನ್ನ ಗೆದ್ದೆ, ನಿನ್ನ ತೋಳ ತಕ್ಕಿಯಲ್ಲಿ ನಾನು ಬಿದ್ದೆ. ಸಂತೋಷವಾಯ್ತೆ? ಸಂತೋಷವಾಯಿತು ಪದ್ಮ. ಇದೇ ನೋಟ ಇದೇ ಆಟ ಕಂಡಲ್ಲಿ ಚೆಲುವಾನ ಸೋತೆ, ಕಂಡಲ್ಲಿ ಚೆಲುವಾನ